ನಿನ್ನ ಕಟ್ಲವನ್ನು ಕಟ್ಪಡಲನ್ನು ಕೆಲವೆಯಲ್ಲಿ ಪಾರ್ಥ ಸಮೂಹ ಕೈಚಿ ಬಿದ್ದಿತು ನನ್ನ ಕಟ್ಕಲ ಮೂರ್ಖ ಕರವಾಳವನ್ನು ಹೋದರೆ ನಾವು ಬೆದರುವನೇ ಮತ ಮುಹೂರ್ತರನ್ನು ಸದಬಡದು ಮತ ಕೆಡರುವೆ ದಾಂಡದಬ್ಬೆಯ ಪರಕ್ಕೆ ಕುರುಬಲವೆಲ್ಲ ಬೆದರು ಬೇಳುವಂತೆ ಹೊಡೆದಿರುವನು ನೋಡು ಸಾರಥಿ ಎನ್ನ ಗದರ್ಧಾಂಡದಬ್ಬೆಗೆ ಕುರುಬಲವೆಲ್ಲ ನುಗ್ಗು ಬೆಳಗಾಗಿ ನಿಂತಿತು. ಹೌದೇವ ಸಾರಥಿ ಉಪದಿ ಅಶ್ವತ್ಥಾಮನ ಸಾರಥಿಯನ್ನು ಕುರುಬನ ತೇರಿನ ತುರಗಗಳನ್ನು ದ್ರೋಣನು ಏರಿದ ರಥವನ್ನು ಪುಡಿ ಪುಡಿ ಮಾಡಿದನು. ದುಶ್ಯಾಸನ ಮುಖಕ್ಕೆ ಎನ್ನ ಚರಣ ತರದಿದ್ದನು ಒತ್ತನು ನೋಡಿದೆಯ ಸಾರಥಿ ಎನ್ನ ಸಾಹಸದ ರೀತಿ ನೋಡಿದಿನಿ ಉಪದಿ ನೋಡಿದೆಯಾ ನೋಡಿದೀನಿ ಗುರುಗಳು ಈ ರಂಡಗಂಡವ ರೋಷ ಯೋಷದಿಂದಿರುವ ರೋಮಗಳು ಕೋಪದಿಂದ ಕುದಿಯುವ ಹೃದಯದ ಪಿಡಿಗಂಡಿನ ಕೆಂಪನೆ ಕುಡಿಮೀಸಗಳು. ಓ ಕಣ್ಣ ಓ ಇವನು ತನ್ನ ಗದೆಯಿಂದ ನಮ್ಮ ಕುರುಪತಿಯ ಸೈನ್ಯವನ್ನೆಲ್ಲ ನಾಶ ಮಾಡಿಬಿಟ್ಟನಲ್ಲ ರವಿನಂದನ. ಮಾಡಿದೆಯಾಗ ಬಂದಿವನ ರಣಜಾಡಚ್ಚತನ ಭಕ್ತನಂದನ ಬಿಡಿ ಬಿಡಿ ನನ್ನ ಗರ್ಭವಾಣಿ ಈಕ್ಷಣ ಅತಿರಿತ ಪರಕ್ರಮಿಯಾದ ದ್ರೋಣಾದಿ ನಾಯಕರನ್ನ ಪುಡಿ ಪುಡಿ ಮಾಡಿದೆ. ಉದುರುವಂತ ತಲೆಯನ್ನು ದೈರ್ಯ ಮುಂಚುತ್ತ ಹೊರಸಂಗಳ ಮೂಡಿ ಒಳಗಿರುವನು ಅತ್ಯದ್ಭುತವಾದ ನನ್ನ ಸತ್ತ ನಿಂತಿತು ಪಾರ್ಥ ಸಮೂಹ ಮುಗಿದೋಡನ ಕಲರವ ಬಲ ಬಲ ಗಾಂಡೇವಿ ಸಂಭವ ಭೂಮಂಡಲದ ಕೀರ್ತಾಂಗನೆನ್ನಲಿಸುವ ಉತ್ತದನೆಂಬ ಬಿರುದು ನಿನಗೆ ಸಲ್ಲುವುದು. ನಿನ್ನ ಭುಜಬಲಾರ್ತಾಂಡಕ್ಕೆ ಸಮದಾಂಡಿಗರು ಯಾರು? ಅತಿರಥರೆಂಬ ಬಂದರಿಗೆ ಗಂಡನು ನೀನೌದು. ನಿನ್ನ ತನುತ್ರಾಣವಂ ನೋಡಿ ಭೋಜನದಲ್ಲಿ ಜಾನನಾದ ದ್ರೋಣನೆಂಬುವನು ನಲ್ಲನೆ ಎಷ್ಟ ಜಾರಿಬೋದವೇನೋ. ಕೃಪಾಕರಣ ಅಶ್ವತ್ಥಾಮ ಶೈಲವಾದಿಗಳು ನಿನ್ನ ಬೇಕರ ಕೃತಿಗೆ ಮುಖ ತಿರುಗದೆ ಭಯಕಂಪಿತರಾದರೇನು. ನಿನ್ನ ಕರದೋ ಬೆರೆಯುವ ಚಕ್ರದ ಕಡೆಗೆ ಅತಿರಥರೆಂಬ ಮಹಾವೀರರು ಪಲಾಯನ ಮಾಡಿದರು. ನಿನ್ನ ವಿಕ್ರಮ ತಿಸಕ್ಕೆ ಸುರಲಿಕರು ಕರುಚಾಂಗು ಬಳಿರ್ರೇ ಎಂದು ಗಗನ ಮಂಡಲದಲ್ಲಿ ಕೊಂಡಾಡಿದರು ಪಾರ್ಥ ಸಂಭವ. ನೀನು ಹುಟ್ಟಿದ್ದೇ ಜನ್ಮ ಸಾರ್ಥಕವ. ಸಾರಥಿ ನೋಡಿದೆಯಾ ಕರ್ಣನು ಮಾಡಿದ ಮೋಸದ ರೀತಿ? ನೋಡಿದೀನಿ ದೇವ. ಎತ್ತ ನೋಡಿದರು ಶತ್ರುಗಳ ಬಾಣಗಳು ಮುತ್ತಿ ಶರೀರದ ಮೇಲೆ ಒತ್ತಿ ನಾಟಿದವು. ಕತ್ತರಿಸುವುದಕ್ಕೆ ಕರಗಳಿಲ್ಲದ ಕಾರಣ ಸತ್ವವಿಲ್ಲದವಾಗಿ ಪೃಥ್ವಿಯ ಮೇಲೆ ನಿಲ್ಲುವುದಕ್ಕೆ ಶರೀರವು. ಹೌದು ದೇವ. ಉಪದಿ ಅಯ್ಯೋ ಶಸ್ತ್ರ ಒಂದಿಡಿಯುವುದಕ್ಕೆ ಹಸ್ತ ಬಂದಿದ್ದರೆ ಹಸ್ತಿನಾವತನ ಅರಸನ ಬಲವೆಲ್ಲ ಆದರೆ ನಾನೇನು ಮಾಡಲಿ? ಕ್ಷತ್ರಿಯ ಧರ್ಮಕ್ಕೆ ಎತಿರೋತ್ತನಾದ ಏಸಿ ಕರ್ಣನು ಎನ್ನ ಮಾತ್ರ ಮೋಸ ಮಾಡಿದನು. ಬುದ್ಧಿ ಶೂನ್ಯರಾದ ಕರ್ಣ ದ್ರೋಣರೇ, ಇಲ್ಲಿಗೆ ಯುದ್ಧ ಮುಗಿಯಿತೆಂದು ತಿಳಿಯಬೇಡರೆ. ರೌದ್ರದ ಮುದ್ದೆಯಂತಪ್ಪು ಎನ್ನ ಜನಕನಾದ ಕಲಿ ಮಾರ್ತನು ಬಂದು ನಿಮ್ಮ ತಲೆಗಳನ್ನು ಹಳೆಯ ಹತ್ತುಗಳಂತೆ ಆಡಿಸಿದ ಬಿಡಲು ನೋಡಿರಿ. ಇದನ್ನು ಮಾತ್ರ ನೀವು ಮರೆಯಬೇಡಿರಿ. ಅಪ್ಪ ಅಪ್ಪ ಅರ್ಜುನ ಈ ನಕುಲ
ನೀನೇನು ಮಾಡಿ ಬೇಡ ಮಗನೇ ಎಂದು ಹೇಳಿದರು ಮೂಢಮತಿಯಿಂದ ತೋಡಿ ಕಾಳಗದಲ್ಲಿ ಮಡಿದೆಯಾ ಎಂದು ರೂಢಪತಿಯಾದ ಧರ್ಮರಂಜನು ಎಷ್ಟು ಒಡೆದುಕೊಳ್ಳುವನು ಏನೋ. ಪದದ ಮಾತೆಯಾದ ಸುಭದ್ರನು ಮಗನು ಮಡಿದನೆಂಬ ವಾರ್ತೆಯನ್ನು ಕೇಳಿ ಎಷ್ಟು ಕಡು ದುಃಖ ಪಡುವನು ಏನೋ. ಜಡಜಾಕ್ಷರಾದ ಮಡದಿ ಮಣಿಯರೆಂಬ ಉತ್ತರ ತನ್ನ ತಾಂಗಿಯರು ಎಷ್ಟು ದುಃಖಿಸುವರು ಏನೋ. ಆ ಸಾರಥಿ ಭೂಪತಿ ಜನನಿಯಾದ ದ್ರೌಪದಿಯು ಜನಕರಿಲ್ಲದ ಸಮಯದ ಯುದ್ಧಕ್ಕೆ ಹೋಗಬೇಡವೆಂದರು ಬೋಧೆಯ ರಣರಂಗದಲ್ಲಿ ಮಡಿದೆಯ ಎಂದು ಎಷ್ಟು ರೋಧಿಸುವರು ಏನೋ. ಹೌದು ದೇವ. ಅಯ್ಯೋ ಅಯ್ಯೋ, ಇವರೆಲ್ಲರನ್ನೂ ಈ ರಣರಂಗದಲ್ಲಿ ನೆನೆದು ಮಾಡುವುದಾದರೂ ಏನು. ಧೈರ್ಯಾಂಕುರನಾಗಿ ವೀರ ಸ್ವರ್ಗ ಹೊಂದುವಂತ ಕಾರ್ಯ ಮಾಡಿದನೋ ಇನ್ಯಾಕೆ ಚಿಂತೆ ಮಾಡಬೇಕು. ಈ ಘಟದ ಅಭಿಲಾಷೆಯನ್ನು ಬಿಡಬೇಕು. ಕೌರವರ ಮಕ್ಕಳನ್ನೆಲ್ಲ ಕಾಲ್ದೆಸೆಗೆ ಮಾಡಿ ಶಯನ ಮಾಡಿರುವನು ಶತ್ರುಗಳ ಸೈನ್ಯ ಸಮೂಹಕ್ಕೆ ಕಾಲ್ ತೋರಿಸಿ ಪ್ರಾಣವನ್ನು ಬಿಡುವೆನು. ಸಾಕು ಸಾಕು ಈ ಜನ್ಮ ಪರಮೇಶ್ವರ. ಪತಿಗೆ ಸರಿ ಸಂಭ್ರಮಾನ್ವಿತನಾದ ಕುಂಬಿನಿ ಪತಿಯ ಅಹೋ ಸೇನಾಧಿಪತಿ ನಂಬರಿದು ನಮ್ಮ ಬಲವನ್ನೆಲ್ಲ ಸರಿಪಡಿದಾಗಿ ಬನ್ನೆವು ನಂಬುವನು ರಣ ಕುಂಬಿನಿಗೆ ಹೊರಗಿದನು. ಇನ್ನೇತಕ್ಕೆ ಭಯ? ಸ್ವಲ್ಪ ಇವನನ್ನು ನೋಡೋಣ ಬಾ. ಭಲ ಭಲ ತೋಳು ತಲೆ ದಿಂಬು ಮಾಡಿ ಅಮಿತ ಬಲಶಾಲಿಯ ಸಮರ ನೀನೆಯನ್ನು ಕುಣಿದಾಡಿ ಬಳಿರ್ರೆ ಪುತ್ರವನ್ನು ಕಾಲ್ದೆಸೆಗೆ ಕರೆಸಿ ಶುಭದ ರತ್ನಮಣಿ ಮಕಟನ್ನು ರಣ ಗಂಭೀರವಾದ ಸಮರ ಭೂಮಿಯನ್ನೇ ಪರಡಿಸಿರುವನು ನೋಡುವ. ಓ ಸುಯೋಧನ, ಅಹೋ ಗುರುಗಳೇ, ಚಂದ್ರ ಬಿಂಬದೋಳು ಪಟು ಪತನಾದ ಆದತನ ಮುಸುಡಿ ಮುರಿಯದೆ ಕಣ್ರೆಪ್ಪೆಗಳನ್ನು ಮುಚ್ಚದೆ ಕಾಯವು ಜವಡದೆ ಬಿಗಿದ ಹುಬ್ಬುಗಳು ಒದರೇರಿದ ರೋಮಗಳು ಪಳ ಪಳ ಪಳನೆ ಮುತ್ತು ರಕ್ತದಂತೆ ಒಳೆಯು ದಂತಪಂಥಿಗಳು. ಯೋಧನ, ಅಹೋ ಗುರುಗಳೇ, ಇಂಥ ಮುಖ ಭೀಕರನಾದ ಸುಕುಮಾರನು ಕಳಕಳಿಸುತ್ತ ಎಷ್ಟನ್ನು ರಂಜಿಸುತ್ತಿರುವನಲ್ಲ ಸುಯೋಧನ. ಹೌದು ಗುರುಗಳೇ. ಅಯ್ಯೋ, ಇಂಥ ಮಗನ ಮರಣ ವಾದ್ಯಂ ಕೇಳಿ ಎಂತೂ ಜೀವಿಸುವಳು ಸುಭದ್ರಿಯೋ. ಸೈ ಭರ ಭರ ಬೀಭತ್ಸು ನಂದನ, ನನ್ನ ಸಾಹಸಕ್ಕೆ ಮೆಚ್ಚ ಸುರನರ ಗರುಡ ಗಂಧರ್ವಾದಿಗಳು ದೂರದೀರುದವನೆಂದು ಬಲಬಲಕೊಂಡು ಹಾಡಿದರು. ಸಾಕು ಸಾಕು, ಈ ವ್ಯರ್ಥವಾದ ಶರೀರವು ಎತ್ತ ಬಿದ್ದರೇನು ಈ ಪೃಥ್ವಿಯ ಉತ್ತಮವಾದ ಕೀರ್ತಿಯನ್ನು ಸಂಪಾದಿಸಿದೀನು. ಓಹೋ ತನಿಷನ, ಅಹೋ ಗುರುಗಳೇ, ಪ್ರಳಯದ ಕೃತಾಂತಕನನ್ನು ಸಂಹರಿಸಿ ಬಿಟ್ಟವು, ಮರಳಿದಾಗುವ ಮೃತ್ಯುಪಾಶವನ್ನು ತಪ್ಪಿಸಿಕೊಂಡು ಬಿಟ್ಟವು. ನಿರೀಕ್ಷಿಸಲಾರದಂತ ವಿಚಾರದ ಪಶ್ಚಿಮಕ್ಕೆ ನಮ್ಮ ಕಾಳಕ್ಕೆ. ಆಹೋ